तप्तकाञ्चनसङ्काशम् अक्षमालां कमण्डलुं दोर्भ्यां दधानं काषायवसनं राममानसम् योगीन्द्रतीर्थवन्द्याङ्घ्रिं तुलसीदाम भूषितं ज्ञानभक्ति तपःपूर्णं ध्यायेत् सर्वार्थसिद्धये। ಶ್ರೀಪೂರ್ಣಬೋಧರ ಶಾಸ್ತ್ರಸಾಗರ ಸೇರ್ವ ಕಾಮನೆಯ ಪೋಗಿಸಿ ಜ್ಞಾನ ಸಂಪದವೀವ ಜ್ಞಾನಿ ಮಾನ್ಯವು ಮತ್ತೆ ವಿಪರೀತ ನಾಶಕವು ರುದ್ರನು ತಲೆದೂಗ್ವ ಯತಿರಾಜ ಸೇವಿತವು ದೇವವಂದ್ಯನ ಪೊಗಳಿ ಪ್ರತಿವಾದಿಗಳ ಜಯಿಸಿ ಜೀವೇಶ ಭೇದವನು ಸಕಲ ಗುಣಪೂರ್ಣತೆಯ ಜಗದ ಇರುವಿಕೆ ತಾರತಮ್ಯವನು ಬೋಧಿಸುತ್ತ ಅಮಲಗೊಳಿಸಲಿ ರಾಘವೇಂದ್ರವ ಗಂಗೆ. ಶ್ರೀರಾಘವೇಂದ್ರರೇ ನಿಮ್ಮ ಪದ ಕಮಲಗಳ ಭಜಿಪರಿಗೆ ಸಕಲವನು ನೀಡಿಸಲಗುವಿರಿ. ಪಾಪ ಪರ್ವತ ಸೀಳ್ವ ದೃಷ್ಟಿ ವಜ್ರಾಯುಧರೆ ಭುಸುರೇಂದ್ರರೆ ನಮ್ಮ ಪೊರೆಯಿರಿ ಗುರುವೇ. ಅನವರತ ಹರಿಪಾದ ಕಮಲ ಸಂಸೇವೆಯಿಂ ಪಡೆದಿರಿ ಜ್ಞಾನಾದಿ ಸರ್ವ ಸಿರಿ ಸಂಪತ್ತು ದೇವಸ್ವಭಾವರೇ ಶ್ರೀರಾಘವೇಂದ್ರರೇ. ಸುರಕಲ್ಪತರು ನೀವು ಇಷ್ಟಪ್ರದರು ಎಮಗೆ ಭವ್ಯ ಸ್ವರೂಪರೇ ಸುಖಧೈರ್ಯಶಾಲಿಗಳೇ ಭವದುಃಖ ತೂಲಕೆ ಅಗ್ನಿ ಸದೃಶರು ನೀವು. ದುಷ್ಟಗ್ರಹಗಳೆಲ್ಲ ತರಿವ ಶಕ್ತಿಯು ನಿಮಗೆ ದಾಟಲ ಸದಳವೆನಿಪ ಭವಸಾಗರಕ್ಕೆ ಸೇತು. ದೋಷವಿರಹಿತರೇ ಅನವದ್ಯ ರೂಪರೇ ಪ್ರತಿವಾದಿಗಳ ಮೂಕರಾಗಿ ಪವಾಗ್ವೈಭವರೇ ಜ್ಞಾನಿಗಳೇ ತಿಳಿಯುವ ಹೆಚ್ಚಳವು ನಿಮ್ಮದು ಶೇಷನನು ಮಾತಿನಲ್ಲಿ ಜಯಿಸಿದವರೇ. ಸಂತತಿಯ ಸಿರಿಯನು ಪರಿಶುದ್ಧ ಭಕುತಿಯನು ಜ್ಞಾನವನು ನುಡಿಯನು ದೇಹ ಪಟುತೆಯನು ನೀಡುತ್ತಲೆ ದೇಹ ದೋಷಗಳೆಲ್ಲವ ಕಳೆದು ಗುರು ರಾಘವೇಂದ್ರರೆಮ್ಮನು ಸಲಗಲಿ. ಗಂಗೆ ಮೊದಲಾದ ಪಾವನ ನದಿಗಳಿಗೆ ಸಮವು ಗುರುರಾಜ ಪದ ಪದ್ಮ ತೊಳೆದ ಜಲವು. ಗುರುರಾಯ ಪಾದ ಜಲ ಸೇವನೆಯು ಯಮಗೆ ಅಗಣಿತೋತ್ತಮ ಪುಣ್ಯ ರಾಶಿ ಸುರಿಸುವುದು. ತಾಪತ್ರಯವ ಕಳೆದು ಭುವಿಯೊಳಗೆ ಮಹಾವಂದ್ಯಗೂ ಬಂಜೆ ಕಳೆದು ವಿಕಲಾಂಗರಂಗಗಳ ನೇರ್ಪುಗೊಳಿಸಿ ಗ್ರಹಬಾಧೆ ಪಾಪ ಕಳೆದು ಎಮ್ಮ ಕಾಪಾಡಲಿ. ಗುರುಪಾದ ಪದ್ಮರಜ ಪರಿಭೂಷಿತಾಂಗರ್ಯಾತ್ಪದ ಪದ್ಮ ಮಧು ಸವಿವ ಮನಯಾರದೋ ಚರಣ ಕಮಲವ ಪೊಗಳಿ ಮಾತು ಬರಿದಾಯಿತೆ
ಗುರುಭಕ್ತ ದರ್ಶನ ದುರಿತ ಕಾನನದಾವ. ಸರ್ವಶಾಸ್ತ್ರಗಳಲ್ಲಿ ಕೋವಿದರು ಇವರು, ಶ್ರೀಮಧ್ವ ಮತವನ್ನು ಬೆಳಗುತಿಗರು. ವಿಜಯೀಂದ್ರ ಸುತರಾದ ಸುಧೀಂದ್ರರಿಗೆ ಶಿಷ್ಯ ಶ್ರೀರಾಘವೇಂದ್ರರು ಭಯವನೀಗಿಸಲಿ. ಯತಿರಾಜ ಗುರು ರಾಘವೇಂದ್ರ ಭಯ ಕಳೆದೆಮ್ಮ ಜ್ಞಾನವನು ಭಕುತಿಯನು ಕರುಣಿಸುತ್ತ ಪುತ್ರರನು ಸಕಲ ಸಿರಿಯಶ ನೀಡಿ ಸುಕೃತವನು ವರ್ಧಿಸಿ. ಯತಿರಾಜ ಗುರು ರಾಘವೇಂದ್ರ ಸಲಗಲಿ ಎಮ್ಮ. ಸಭೆಗಳಲ್ಲಿ ವಾದದಿಂ ಪ್ರತಿವಾದಿಗಳ ಜಯಿಸಿ ಮನವ ಖಂಡಿಪ ಶಕ್ತಿ ಸಂಪನ್ನರು. ರಾಘವೇಂದ್ರರಿಗೆ ಸಮರಾರಿನ್ನು ಜಗದೊಳಗೆ ಸಕಲ ವಿದ್ಯಾ ವಿಶಾರದ ಗುರುಗಳವರು. ನಾರಾಯಣನ ದಿವ್ಯ ಅಪರೋಕ್ಷ ಸಾಧಿಸಿದ ಮನದ ಕಾಮನೆಯೆಲ್ಲ ದೂರವಿಟ್ಟಿರುವ, ಇಷ್ಟವೆಲ್ಲವ ನೀಡಿ ಸತ್ಕರಿಸಿ ಪೊರೆವ ಶ್ರೀ ರಾಘವೇಂದ್ರರ ಹೊರತು ಬೇರಾರು ನಮಗೆ. ದಯೆಯು ದಾಕ್ಷಿಣ್ಯ ವೈರಾಗ್ಯ ವಾಕ್ಪಟುತೆಯಿಂ ಕಂಗೊಳಿಪ ಗುರು ನಮ್ಮ ರಾಘವೇಂದ್ರ. ದುಷ್ಟರನು ಶಪಿಸುವ ಶಿಷ್ಟರನು ಪೊರೆಯುವ ಜಗದೊಡನ್ಯರನು ನಾ ಕಾಣೆ ನಾ ಕಾಣೆ. ಇಂದ್ರಿಯೋದ್ಭವವೆನಿಪ ಎಲ್ಲ ದೋಷಗಳು, ಅಜ್ಞಾನ ವಿಸ್ಮರಣೆ ಭ್ರಾಂತಿ ಸಂಶಯಗಳು, ಮೂಗತನ ನಡುಕವು ಮತ್ತೆ ಕ್ಷಯ ರೋಗವು ಶ್ರೀರಾಘವೇಂದ್ರರಿಂ ನಾಶ ಪೊಂದುವು. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರ ಮಂತ್ರದಿಂ ನಿತ್ಯದಿ ಒಮ್ಮನದಿ ಜಪಿಸಿದರೆ ಇಷ್ಟಾರ್ಥ ಸಿದ್ಧಿಪುದು. ಇದಕ್ಕೆ ಸಂಶಯವಿಲ್ಲ, ಸಂಶಯವೇ ಇಲ್ಲ. ತನ್ನಿಂದ ತನ್ನವರಿಂ ದೇಹದಿಂ ಜನಿಸಿರ್ಪ ದೋಷವೆಲ್ಲವ ಕಳೆದು ಗುರು ನಮ್ಮ ರಕ್ಷಿಸಲಿ. ಸಕಲ ಪುರುಷಾರ್ಥಗಳ ಪೊಂದಿಸಲಿ ಎಂದೆಂದು ಗುರು ರಾಘವೇಂದ್ರ ವಿಜ್ಞಾನ ಸಾಂದ್ರ. ಇಂತು ನಿರುತವು ಮೂರು ಕಾಲದೊಳು ಭಾವದಿಂ ಪ್ರಾರ್ಥನೆಯ ಗೈಯಲ ಗುರು ಭಕುತನು. ಇಹದಲ್ಲಿ ಪರದಲ್ಲಿ ಎಲ್ಲ ಇಷ್ಟವ ಪೊಂದಿ ಆನಂದ ಪಡುವನು, ಇದಕ್ಕೆ ಸಂಶಯವಿಲ್ಲ. ಅಗಮ್ಯ ಮಹಿಮರು ಅಗಣಿತ ಲೀಲೆ ತೋರಿರುವ ಅನುಪಮ ಕೀರ್ತಿಯಿಂ ಲೋಕದಿರ ರಾಜಿಸುವ ಶ್ರೀಮಧ್ವಮತವೆಂಬ ಕ್ಷೀರವಾರ್ಧಿಗೆ ಚಂದ್ರ ರಾಘವೇಂದ್ರರು ಅನಘರೆಮ್ಮ ಕಾಪಾಡಲಿ. ಬೃಂದಾವನದ ಪ್ರದಕ್ಷಿಣೆ ಗೈವ ಭಕುತರಿಗೆ ಬದರಿ ಕ್ಷೇತ್ರಾದಿ ಯಾತ್ರೆಯ ಪುಣ್ಯ ಇಹುದು. ಬೃಂದಾವನದ ತೀರ್ಥ ಶಿರದಿ ಧಾರಣದಿಂದ ಗಂಗಾದಿ ನದಿಗಳಲ್ಲಿ ಮಿಂದ ಸುಕೃತದ ಫಲವು. ಸಕಲೇಷ್ಟ ಸಿದ್ಧಿಗೆಂ ಸಾಷ್ಟಾಂಗ ಎರಗುವೆ, ವೇದಶಾಸ್ತ್ರಗಳರ್ಥ ಜ್ಞಾನಕ್ಕೆ ಪ್ರಾರ್ಥಿಸುವೆ. ಗುರು ಸಂಕೀರ್ತನವ ವಿರತ ದಿನ ಗೈವೆ, ಗುರು ರಾಘವೇಂದ್ರರೆಮ್ಮನು ಪೊರೆಯಲೇ. ದೋಷರಾಶಿಗಳೆಂಬ ವಿಷಜಂತು ಕೆಟ್ಟ ಸುಳಿ ದುಃಖ ವಿಷ ಜಲ ತುಂಬಿ ಅಗಾಧವೆನಿಸಿ, ಭಯವೆಂಬ ನೊರೆ ಕೂಡಿ
ನೋಡಿ ಅಕ್ಷಯವೇ ಆಗಿರುವ ಸಂಸಾರ ಸಾಗರದಿ ಮುಳುಗಿರುವೆ ರಕ್ಷಿಸೋ. ರಾಘವೇಂದ್ರರ ಸ್ತೋತ್ರ ದಿನನಿತ್ಯ ಪಠಿಸುವ ಭಕ್ತಜನ ಕುಷ್ಠಾದಿ ವ್ಯಾಧಿಯೆಂದೂರಾಗಿ ಅನಂತ ಸಿರಿ ಪೊಂದಿ ಸುಖಿಸುವರು ನಿತ್ಯದಿ ಗುರು ರಾಘವೇಂದ್ರರೆಮ್ಮನು ಪೊರೆಯಲಿ. ಗುರುರಾಜ ಸ್ತೋತ್ರವನು ಭಕ್ತಿಯಿಂ ಜಪಿಸುತ್ತಿರೆ ಹುಟ್ಟು ಕುರುಡರಿಗೂ ದೃಷ್ಟಿ ದರ್ಶನ ಲಾಭ. ಕಿವುಡರಿಗೆ ಕೇಳುವ, ಮೂಕರಿಗೆ ವಾಕ್ಪಟುತೆ, ಪೂರ್ಣಾಯು ಪೂರ್ಣ ಸಿರಿ ನಮ್ಮದಾಗುವುದು. ಶುದ್ಧ ಮನದಿಂದ ಜಮನಗೈದಂಗೈಲಿ ಶುದ್ಧ ಜಲವಿರಿಸಿ ಗುರು ಸ್ತೋತ್ರ ಪಠನವಗೈಯೆ ಅದ ಸೇವಿಸಲು ಉದರ ವ್ಯಾಧಿಗಳು ದಿಗ್ಗುದು ಗುರು ರಾಘವೇಂದ್ರರೆಂಬನು ಪೊರೆಯಲೇ. ರಾಯರ ಸ್ತೋತ್ರವನು ಭಕ್ತಿಯಿಂ ಪಠಿಸುತ್ತ ಕುಂಟರು ಬೃಂದಾವನ ಪ್ರದಕ್ಷಿಣೆ ಮಾಡಿ ನಮಿಸೆ ಗುರುರಾಜರನು ಶೀಘ್ರ ನಡೆಯುವ ಶಕ್ತಿ ಪಡೆಯುವರು ಗುರುರಾಜ ಕರುಣೆಯಲಿ. ಸೋಮ ಸೂರ್ಯರ ಗ್ರಹಣ ಪುಷ್ಯಾರ್ಕ ಪರ್ವದಲ್ಲಿ ಉತ್ತಮ ಸ್ತೋತ್ರವನು 108 ಸಲ ಪಠಿಸೆ ಭೂತ ಪ್ರೇತ ಪಿಶಾಚಾದಿ ಪೀಡೆಗಳು ಎಂದೆಂದು ಬಾರದೋ ಅವರ ಹತ್ತಿರಕ್ಕೆ. ರಾಘವೇಂದ್ರರ ಬೃಂದಾವನ ಸನಿಗದಿ ನಿಂತು ಈ ಸ್ತೋತ್ರ ಜಪಿಸಿ ಘೃತ ದೀಪವನು ಬೆಳಗಿಸಲು ಸುಜ್ಞಾನ ಸತ್ಪುತ್ರ ಪ್ರಾಪ್ತಿಯಾಗುವುದು ಇದು ನಿಶ್ಚಯ ನಿಸ್ಸಂಶಯ. ಈ ಸ್ತೋತ್ರ ಪಠಿಸಿದರೆ ಪರವಾದಿ ಜಯ ಸಿದ್ಧ ಸುಜ್ಞಾನ ಭಕ್ತ್ಯಾದಿ ವರ್ಧಿಸುವುದು. ಎಲ್ಲ ಮನದಿಷ್ಟ ಕೈಗೂಡಿ ವರ್ಧಿಸುವುವು ಮತ್ತೇಕೆ ಚಿಂತೆ ಗುರುರಾಯ ಕರುಣೆಯಲಿ. ಮಹಾಮಹಿಮ ಈ ದಿವ್ಯ ಸ್ತೋತ್ರ ಪ್ರಭಾವದಿಂ ಗುರು ಸನ್ನಿಧಿಯೊಳು ದಿನನಿತ್ಯ ನುತಿ ಪರಿಗೆ ರಾಜರಿಂ ಚೋರ ಹುಲಿಹಾವು ನಕ್ರದಿ ಹಿಂಸೆ ಇರದೆಂಬುದದು ಸತ್ಯ ಗುರುಗಳು ಹರಸಲಿ. ರಾಘವೇಂದ್ರರ ಚರಣ ಯೋಗವನ್ನು ಸ್ಮರಿಸುತ್ತಲಿ ಈ ಸ್ತೋತ್ರವನ್ನು ಪಠಿಸೆ ಕಷ್ಟಗಳು ಬಾರವು ಸಕಲ ಸಿರಿಯಶ ಅಭೀಷ್ಟಗಳು ನೆರವೇರಿ ರಮೆಯ ರಸ ಕೃಪೆಯಿಂದ ಕೀರ್ತಿವರ್ಧನೆಯೋ. ಈ ಸ್ತೋತ್ರ ಪಠನೆಯಿಂ ಅತುಲ ಐಶ್ವರ್ಯವೆಂಬಿತ್ಯಾದಿ ಫಲಕ್ಕೆ ಸಾಕ್ಷಿ ಹಯಾಸ್ಯೋತ್ರಹಿ ಎಂದು ಮೊಳಗಿಸಿ ವಾಣಿ ಗುರುರಾಜ ಕರುಣೆಯಲಿ ಶ್ರೀರಾಘವೇಂದ್ರರೆಮ್ಮನು ಸಂರಕ್ಷಿಸಲಿ. ಮಂಗಳವ ಕರುಣಿಸುವ ಯಶವೀವ ಈ ಸ್ತುತಿಯ ಅಪ್ಪಣಾಚಾರ್ಯದ ಮನದಿಂದ ಮಿಡಿಸಿರುವ ಗುರು ರಾಘವೇಂದ್ರರ ಅನುಗ್ರಹದ ಶಕ್ತಿಯನ್ನು ನಾನೆಂತು ವರ್ಣಿಪೆನು ಶ್ರೀ ಗುರುವೆ ನಮಿಸುವೆ. ಪ್ರಥಮಾವತಾರದಲ್ಲಿ ಶಂಖುಕರ್ಣ ಎನಿಸಿ ನರಹರಿಯ ನಿಜ ಭಕ್ತ ಶ್ರೀಮಂತ ಪ್ರಹ್ಲಾದ ಶ್ರೀಕೃಷ್ಣನರ್ಚಿಸಿದ ಗುರು ವ್ಯಾಸ ತೀರ್ಥ ರಾಮನನು ಪೂಜಿಸಿದ ರಾಘವೇಂದ್ರ. ಶ್ರೀಶೇಷಶಾಯಿ ಹರಿ ನರಸಿಂಹ ರಾಮರ ಪ್ರಿಯ ಭಕ್ತ ಹನುಮನ ಎದುರಲ್ಲಿ ಕುಳಿತು ಆನಂದ ತೀರ್ಥರಿಗೆ ಆನಂದ
ತಂದಿರುವ ಶ್ರೀರಾಘವೇಂದ್ರರಿಗೆ ಜಯ ಮಂಗಳ ನಿತ್ಯ ಶುಭ ಮಂಗಳ. ರಾಘವೇಂದ್ರಗೆ ನಮನ ಗುಣಸಾಂದ್ರನಿಗೆ ನಮನ, ರಾಘವೇಂದ್ರಗೆ ನಮನ ಗುಣಸಾಂದ್ರನಿಗೆ ನಮನ. ಭಕ್ತರಾಸುರಧೇನು ಸುರದ್ರುಮಗೆ ನಮನ, ಭಕ್ತರಾಸುರಧೇನು ಸುರದ್ರುಮಗೆ ನಮನ. ರಾಘವೇಂದ್ರಗೆ ನಮನ, ರಾಘವೇಂದ್ರಗೆ ನಮನ, ರಾಘವೇಂದ್ರಗೆ ನಮನ, ರಾಘವೇಂದ್ರಗೆ ನಮನ.